ಮುಳಬಾಗಿಲು ತಾಲೂಕಿನ ಸೊನ್ನವಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕವತನಹಳ್ಳಿ ಶ್ಯಾಮಲಾ ಗೋವಿಂದರಾಮ್ ಅವರು ಜಯಭೇರಿ ಬಾರಿಸಿದ್ದಾರೆ. ತಾಲೂಕಿನ ಸೊನ್ನವಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಒಪ್ಪಂದದಂತೆ ಈ ಹಿಂದಿನ ಅಧ್ಯಕ್ಷೆ ಮಂಜುಳಾ ಮಂಜುನಾಥ್ ಅವರು ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಕವತನಹಳ್ಳಿ ಶ್ಯಾಮಲಾ ಗೋವಿಂದರಾಮ್ 9 ಮತಗಳು ಗಳಿಸುವ ಮೂಲಕ ಗೆಲುವು ಸಾಧಿಸಿದ್ದಾರೆ. ಮಂಚುಗಾನಹಳ್ಳಿ ವೆಂಕಟಲಕ್ಷ್ಮಮ್ಮ 6 ಮತಗಳು ಪಡೆದು ಸೋಲು ಅನುಭವಿಸಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 16 ಮಂದಿ ಸದಸ್ಯರಿದ್ದು 1 ಮತ ಮಾತ್ರ ತಿರಸ್ಕೃತಗೊಂಡಿದೆ. ಇಲ್ಲಿ ಬಂದಿರೋ ಎಲ್ಲಾ ಸದಸ್ಯರು ನನ್ನ ಜೊತೆಯಲ್ಲಿ ಎಲ್ಲ ಎಲೆಕ್ಟ್ ಆಗಿದ್ರ ಸದಸ್ಯರುಗಳೆಲ್ಲರೂ ನನ್ನ ಅಭಿಮಾನದಿಂದ ವೋಟ್ ಹಾಕಿ ನನ್ನ ಗೆಲ್ಸಿದ್ದಾರೆ. ಅವ್ರಿಗೆಲ್ಲ ಫಸ್ಟ್ ನನ್ನ ಕೃತಜ್ಞತೆಗಳನ್ನ ಹೇಳಕ್ ಬಯಸ್ತೀನಿ. ಆಮೇಲೆ ಇಲ್ಲಿ ಬಂದಿರೋ ಅಧಿಕಾರಿಗಳಿಗೆ, ನಮ್ಮ ರಿಲೇಷನ್ಸ್ಗಳಿಗೆ, ಆಮೇಲೆ ಬಂದಿರೋ ಬಂಧು ಬಳಗ ಇಲ್ಲಿರೋ ಫ್ರೆಂಡ್ಸ್ಗಳಿಗೆ, ಪಿಡವ ಮೇಡಮ್ಗೆ, ಉಮಾ ಅವರು ಕಂಪ್ಯೂಟರ್ ಮೇಡಮ್ನವ್ರಿಗೆ, ಇಲ್ಲಿರೋ ಪ್ರೆಸ್ ಡಿಪಾರ್ಟ್ಮೆಂಟ್ ಅವ್ರಿಗೆಲ್ಲರೂ ನನ್ನ ಕಡೆಯಿಂದ ತುಂಬ ಅಭಿಮಾನವಾದ ತುಂಬ ಸಂತೋಷ ಆಗಿದೆ. ನನ್ನ ಮಗ ತುಂಬ ಕಷ್ಟಪಟ್ಟ, ಇದರಿಂದ ಎಲ್ಲ ಸದಸ್ಯರುಗಳು ಕಷ್ಟಪಟ್ಟಿದ್ದಾರೆ. ಎಲ್ಲಾರನ್ನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಆಮೇಲೆ ಇನ್ನ ನಮ್ಮ ಜೊತೆಯಲ್ಲಿ ಇದ್ರಲ್ಲ ಇನ್ನ 16 ಜನ ಅವರೆಲ್ಲರೂ ನನ್ನ ಸ್ನೇಹಿತರೆ, ಅವ್ರನ್ನೆಲ್ಲರೂ ನಾನು ಅಭಿಮಾನದಿಂದಲೇ ಮಾತಾಡ್ತೀನಿ. ಅವ್ರನ್ನ ಯಾರು ನಾನು ಈ ಬೇರೆ ವಿಧವಾಗಿ ಅವ್ರು ನೋಡೋದು ಇಲ್ಲ. ಮುಂದಕ್ಕೂ ಅಷ್ಟೇ, ಅವ್ರನ್ನ ಎಲ್ಲ ಜೊತೆಲಿ ಹಾಕೊಂಡು ನಾ ಕೆಲಸ ಮಾಡಿಸ್ಕೊಂಡು ಈ ಪಂಚಾಯತಿನ ಸ್ವಲ್ಪ ಎಲ್ಲ ಅಭಿವೃದ್ಧಿ ಪಡಿಸ್ಬೇಕೆ ನಾನು ಸಹಾಯ ಮಾಡ್ತೀನಿ. ಇಷ್ಟೇಳಿ ನನ್ನ ಮಾತು.